ನಾನು ಶ್ರೀಧರ್ ಸಿಎಂ ಸನಿ ಅಕಾಡೆಮಿ ಮೈಸೂರಿನ ಸಂಸ್ಥಾಪಕ. ನೆನ್ನೆ ತಾನೆ ಎಸ್ಎಸ್ಸಿ ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ನೋಟಿಫಿಕೇಶನ್ ಬಂದಿದೆ, ಡೇಟ್ ಅನೌನ್ಸ್ ಆಗಿದೆ. ಡೇಟ್ ಅನೌನ್ಸ್ ಆಗಿರೋದನ್ನ ನಾನು ಇವತ್ತು ಏನು ಅನ್ನೋದನ್ನ ನಾನು ವಿಷಯ ಪೂರ್ತಿ ವಿಷಯಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ. ಇವಾಗ ತಾನೆ ನಾನು ವೆಬ್ಸೈಟ್ ನಲ್ಲಿ ಲೈವ್ ನಿಮ್ಗೆ ಶೋ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದು ನೋಟಿಫಿಕೇಶನ್ ಲೈವ್ ನೆನ್ನೆ ಬಂದಿರೋಂಥದ್ದು. ಇದರಲ್ಲಿ ಎಲ್ಲ ಥರದ ನೋಟಿಫಿಕೇಶನ್ ಅಲ್ಲಿ ಶೋ ಮಾಡಿದ್ದಾರೆ. ಸೊ ಕಂಬೈನ್ಡ್ ಹೈಯರ್ ಸೆಕೆಂಡರಿ 10+2 ಯಾರಾದರೂ ಅಪ್ಲಿಕೇಶನ್ ಹಾಕ್ಕೊಂಡಿದ್ರೆ ಅವರು ಕೂಡ 3 ನವಂಬರ್ 2021 ಎಕ್ಸಾಮ್ ಇದೆ. ಸಬ್ ಇನ್ಸ್ಪೆಕ್ಟರ್ ಇನ್ ಡೆಲ್ಲಿ ಪೊಲೀಸ್ ಆ್ಯಂಡ್ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ ಎಕ್ಸಾಮಿನೇಷನ್ 2020 ಅದು ಕೂಡ ಪಾರ್ಟ್ 1 ಎಕ್ಸಾಮ್ ನಡೆಯುವಂಥದ್ದು 8 ನವಂಬರ್ 2021 ಇದೆ. ಇನ್ನೊಂದು ನೋಡ್ತಾ ಇದ್ದೀರಾ, ಸ್ಟೆನೋಗ್ರಾಫರ್ ಗ್ರೇಡ್ C&D ಎಕ್ಸಾಮಿನೇಷನ್ 2020 ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರೋದು. 11/11/2021 ತನಕ ನಡೆಯುವಂಥ ಎಕ್ಸಾಮ್ ಇದು. ವಿಶೇಷವಾಗಿ ಅಂತಂದರೆ ಯಾರ್ಯಾರು ಕಾನ್ಸ್ಟೇಬಲ್ಗೆ, ಸೊ ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ಗೆ ಅಪ್ಲಿಕೇಶನ್ ಹಾಕ್ಕೊಂಡ್ರಂಥ ಎಲ್ಲ ಕಾನ್ಸ್ಟೇಬಲ್ GDಗೆ ಸೊ ಬಿಟ್ಟಿರೋಂಥದ್ದು. ಇಲ್ಲಿ ನೋಡ್ತಿದ್ರೆ ಕಾನ್ಸ್ಟೇಬಲ್ GD, ಇನ್ನು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಸ್ NIA SSF ಆ್ಯಂಡ್ ರೈಫಲ್ ಮ್ಯಾನ್ GD ಇನ್ ಅಸ್ಸಾಂ ರೈಫಲ್ ಎಕ್ಸಾಮಿನೇಷನ್ 2021 ಇದು ಕೂಡ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮಿನೇಷನ್ ಇರುತ್ತೆ. 16/11/2021 15/12/2021 ತನಕ ಇರ್ತದೆ. ಟೋಟಲಿ 1 ಮಂತ್ ಒಳಗಡೆ ಯಾವಾಗಲಾದ್ರೂ ನಿಮಗೆ ಡೇಟ್ ನಿಮಗೆ ಕೊಡ್ಬೋದು. ಇದು ನೋಡ್ತಾ ಇದ್ದೀರಾ, ಈ ಥರ ಎಕ್ಸಾಮ್ ಇದೆ. ಇದರಲ್ಲಿ ಒಂದು ಕ್ಲಾರಿಫಿಕೇಶನ್ ನಾವು ಏನು ಅಂತಂದ್ರೆ ನನಗೆ ಸ್ವಲ್ಪ ಡೌಟ್ ಬಂದಿತ್ತು, ಏನಂದರೆ NIA SSF ಮತ್ತು ಅಸ್ಸಾಂ ರೈಫಲ್ GD, ಸೊ ಈ ಮೂರಕ್ಕೆ ಮಾತ್ರ ಬಿಟ್ಟಿದ್ದಾರಾ ಅನ್ನೋದು ನನಗೆ ಒಂದು ರೀತಿ ಕುತೂಹಲ ಇತ್ತು. ಆದರೆ ನಾನು ಇನ್ನೊಂದು ನೋಟಿಫಿಕೇಶನ್ ಚೆಕ್ ಮಾಡಿದಾಗ ಇದರಲ್ಲೂ ಕೂಡ 2020 ಸೇಮ್ ಕೊಟ್ಟಿದೆ ನೋಡಿ ಇಲ್ಲಿ. ಸೊ ಕಾನ್ಸ್ಟೇಬಲ್ GD ಇನ್ CAPF NIA SSF ಇದರಲ್ಲೂ ಸೇಮ್ ಕೊಟ್ಟಿದೆ, ಅದನ್ನೇ ಸೇಮ್ ಕಾಪಿ ಪೇಸ್ಟ್ ಮಾಡಿದ್ದಾರೆ ಅಂತ ನಾನು ಅನ್ಕೊಳ್ತೀನಿ. ಅದು ಆ್ಯಕ್ಚುಲಿ ಎಲ್ಲ ಇದ್ರ NIA ಈ ಸರಿ ಅವನು ಒಂದು ಕೂಡ ಪೋಸ್ಟ್ ಬಿಟ್ಟಿರಲಿಲ್ಲ. ಆದರೂ ಕೂಡ ಈ ನೋಟಿಫಿಕೇಶನಲ್ಲಿ ಅವರು NIA ಅಂತ ಶೋ ಮಾಡಿದ್ದಾರೆ, NIAದಲ್ಲಿ ಈ ಸರಿ ಪೋಸ್ಟೇ ಇರಲಿಲ್ಲ. ಸೊ ಅದಕ್ಕೋಸ್ಕರ ಐ ಥಿಂಕ್ ಇದನ್ನು ಕಾಪಿ ಪೇಸ್ಟ್ ಮಾಡಿ ಸೇಮ್ ಹಾಕ್ಬಿಟ್ಟಿದ್ದಾರೆ. ಡೇಟ್ ಮಾತ್ರ ಪರ್ಫೆಕ್ಟ್ ಇದೆ, ಆದರೆ ಇದನ್ನು ಏನಿದೆ ಇಲ್ಲಿ ನೇಮ್ ಆಫ್ ಎಕ್ಸಾಮಿನೇಷನು ಆ ನೇಮ್ ಮಾತ್ರ ತಪ್ಪಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಇದು ಆಲ್ಮೋಸ್ಟ್ ಎಲ್ಲರಿಗೂ ಯಾರು ಅಪ್ಲಿಕೇಶನ್ ಹಾಕೊಂಡಿದ್ದಾರೆ, ಟೋಟಲ್ 6 ಫೋರ್ಸಸ್ ಬಿಟ್ಟಿದ್ರು. ಅದರಲ್ಲಿ CASF BSF SSB SSF ಅಸ್ಸಾಂ ರೈಫಲ್ಲು ITBP ಬಿಟ್ಟಿದ್ರು. ಇಂಥವ್ರಿಗೆ ಮಾತ್ರ ಇಲ್ಲಿ ಎಕ್ಸಾಮು 16/11/2021 ತನಕ ಎಕ್ಸಾಮ್ ಇರುತ್ತೆ. ಸ್ನೇಹಿತರೆ, ನಮ್ಮ ಸೈನಿಕ ಅಕಾಡೆಮಿ ಮೈಸೂರಿನಲ್ಲಿ ಆಲ್ರೆಡಿ ಕೋಚಿಂಗ್ ತಗೊಳ್ತಾ ಇದ್ದಾರೆ ಮಕ್ಕಳುಗಳು. ಇನ್ನಷ್ಟು ಈಗ ಮಕ್ಕಳುಗಳ ಹತ್ರ ಕ್ವೇರೀಸ್ ಇತ್ತು, ಸರ್ ಡೇಟ್ ಅನೌನ್ಸ್ ಆದ ನಂತರ ನಾವು ಖಂಡಿತ ಬರ್ತೀವಿ ಅಂತೇಳಿ. ಅವರಿಗೆ ಒಂದು ಉತ್ತಮ ಒಳ್ಳೆ ಅವಕಾಶ ಇದೆ. ಇವಾಗ ಅವ್ರು ಬಂದು ನಮ್ಮ ಹತ್ರ ಈ ಒಳ್ಳೆ ಅವಕಾಶಗಳನ್ನ ಸದುಪಯೋಗ ಪಡಿಸ್ಕೊಬಹುದು ಅಂತ ನಾನು ಕೇಳ್ಕೊಳ್ತೀನಿ. ನಮ್ಮಲ್ಲಿ ಈಗ ರಿಟರ್ನ್ ಎಕ್ಸಾಮ್ ಸಂಬಂಧಪಟ್ಟಂತೆ ಮ್ಯಾಕ್ಸಿಮಮ್ ಫೋಕಸ್ ಮಾಡಿ ಅವರುಗಳಿಗೆ ನಾವು ಕೋಚಿಂಗ್ ಕೊಡ್ತೀವಿ. ಸೊ ರಿಟರ್ನ್ ಎಕ್ಸಾಮ್ ಕ್ಲಿಯರ್ ಆದ ನಂತರ ನೆಕ್ಸ್ಟ್ ಅವರು ಫಿಸಿಕಲ್ಗೆ ನಾವು ಖಂಡಿತ ಅವ್ರಿಗೆ ಮತ್ತೆ ಕೋಚಿಂಗ್ ನಡೆಸ್ತೀವಿ. ಇಲ್ಲಿ ಫಿಸಿಕಲ್ ಅಂಡ್ ರಿಟರ್ನ್ ಎಕ್ಸಾಮ್ ಎರಡೂ ಕೂಡ ನಡೀತಾ ಇರೋದ್ರಿಂದ ಫಿಸಿಕಲ್ ಮತ್ತು ರಿಟರ್ನ್ ಎರಡೂ ಕೂಡ ಮೇಂಟೈನ್ ಮಾಡ್ತೀನಿ ಅಂದರೆ ಎರಡೂ ಕೂಡ ಮೇಂಟೈನ್ ಮಾಡ್ಬೋದು. ಕೆಲವು ಮಕ್ಕಳು ನಮ್ಮ ಹತ್ರ ಆರ್ಮಿ GDಗೆ ಅಪ್ಲಿಕೇಶನ್ ಹಾಕೊಂಡಿರೋರು, ಜೊತೆಗೆ TCಗೆ ಹಾಕೊಂಡಿರೋರು, ಜೊತೆಗೆ SSCಗೆ ಹಾಕೊಂಡಿರೋರು, ಎಲ್ಲದನ್ನು ಕೂಡ ಒಬ್ಬ ಕ್ಯಾಂಡಿಡೇಟು ಮೂರಕ್ಕೆ ಅಪ್ಲಿಕೇಶನ್ ಹಾಕೊಂಡು ಮೂರಿಗೂ ತಯಾರಾಗ್ತಾ ಇದ್ದಾರೆ. ಸೊ ಯಾವ್ದಲ್ಲಾರು ಒಂದು ಖಂಡಿತ ಆಗಿ ಆಗುತ್ತೆ ಅನ್ನೋದು ಭರವಸೆ ಅವ್ರಿಗಿದೆ. ನಾವು ನಮ್ಮ ಸೈನಿಕಗಳನ್ನ ಮೈಸೂರಿಂದ ನಾವು ಭರವಸೆ ಕೊಡ್ತೀವಿ, ಖಂಡಿತ ಅವರು ಒಂದಲ್ಲ ಒಂದರಲ್ಲಿ ಸಕ್ಸಸ್ ಆಗಿ ಆಗ್ತಾರೆ ಅಂತ ಇನ್ನಷ್ಟು ಮಕ್ಕಳುಗಳು ಬಂದು ಕೋಚಿಂಗ್ ಪಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಥ್ಯಾಂಕ್ ಯು ಸೋ ಮಚ್. ಜೈ ಹಿಂದ್.